ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಧನು. ವಾರ್ತೆಗಳ ವಿವರ. ನೆಲಮಂಗಲ ತಾಲೂಕಿನ ದಕ್ಷಿಣ ಕಾಶಿ ಶಿವಗಂಗಯ್ಯ ಸಮಗ್ರ ಅಭಿವೃದ್ಧಿಯೇ ನನ್ನ ಗುರಿ ಅಂತ ನೆಲಮಂಗಲ ಶಾಸಕ ಡಾಕ್ಟರ್ ಕೆ ಶ್ರೀನಿವಾಸಮೂರ್ತಿ ಹೇಳುವ ಮೂಲಕ 72 ಲಕ್ಷ ವೆಚ್ಚದಲ್ಲಿ ಅಂಬೇಡ್ಕರ್ ಭವನ ಹಾಗೂ ಗಂಗೇನಪುರ ಶಾಲೆ ಕಟ್ಟಡಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದರು. ಒಂದೆಡೆ ಪ್ರಾಥಮಿಕ ಶಾಲಾ ಕಟ್ಟಡಕ್ಕೆ ಗುದ್ದಲಿ ಪೂಜೆ, ಮತ್ತೊಂದೆಡೆ ಶಿವಗಂಗೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಒತ್ತು. ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಶ್ರೀ ಕ್ಷೇತ್ರ ಶಿವಗಂಗೆ ಹಾಗೂ ಶಿವಗಂಗೆ ಬೆಟ್ಟದ ತಪ್ಪಲಿನ ಗಂಗೇನಪುರದಲ್ಲಿ. ಹೌದು, ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಮುಂದುವರೆದ ಯೋಜನೆ ಅನುದಾನದಲ್ಲಿ 10.60 ಲಕ್ಷ ವೆಚ್ಚದಲ್ಲಿ ಹಾಗೂ ಅಂಬೇಡ್ಕರ್ ಭವನವನ್ನ 72 ಲಕ್ಷ ವೆಚ್ಚದಲ್ಲಿ ಕಾಮಗಾರಿಗಳ ಗುದ್ದಲಿ ಪೂಜೆಯನ್ನ ನೆಲಮಂಗಲ ಶಾಸಕ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ, ಬಿಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಮಾಚನಹಳ್ಳಿ ಜಯಣ್ಣ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹೊನ್ನಗಂಗಶೆಟ್ಟಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪುಟ್ಟರುದ್ರಾರಾಧ್ಯ, ವಾಸುದೇವ ಮೂರ್ತಿ ಸೇರಿದಂತೆ ಹಲವಾರು ಗಣ್ಯರು ಚಾಲನೆ ನೀಡಿದರು. ನಂತರ ಶಾಸಕ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಮಾತನಾಡಿ, ದಕ್ಷಿಣ ಕಾಶಿ ಶಿವಗಂಗೆಯಲ್ಲಿ ಮೂಲಭೂತ ಸೌಕರ್ಯ ರಸ್ತೆ ನಿರ್ಮಾಣಕ್ಕೆ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರಿಗೆ 10 ಕೋಟಿ ನೀಡುವಂತೆ ಮನವಿ ನೀಡಿದ್ದೇವೆ. ಮನವಿ ಕಾರ್ಯ ಪ್ರಗತಿಯಲ್ಲಿದೆ. ಶಿವಗಂಗೆಯ ಗಂಗಾಧರೇಶ್ವರ ದೇವಾಲಯವರೆಗೆ ರಸ್ತೆ ನಿರ್ಮಾಣ ಮಾಡುವುದೇ ನಮ್ಮ ಗುರಿ ಎಂದರು. ಸ್ಕೂಲ್ ಕಟ್ಟಡ, ಶಾಲಾ ಕಟ್ಟಡ ಸುಮಾರು 11 ಲಕ್ಷ ರೂಪಾಯಿ ಶಾಲಾ ಕಟ್ಟಡ ನಿರ್ಮಾಣ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದ್ದೇವೆ. ಇಲ್ಲಿ ಭಾಳ ದಿವಸಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನಕ್ಕೆ ಇವತ್ತು ಗುದ್ದಿ ಪೂಜೆಯನ್ನು ಮಾಡಿದ್ವಿ. ಇದು ಸರ್ಕಾರದಿಂದ 12 ಲಕ್ಷ ಕೊಟ್ಟಿದ್ದರು, ಮತ್ತು 50 ಲಕ್ಷ ಸ್ಯಾಂಕ್ಷನ್ ಮಾಡಿಸಿದ್ವಿ, ಮತ್ತು ನನ್ನ ಸ್ವಂತ ಅನುದಾನ 10 ಲಕ್ಷ ಕೊಟ್ಟು ಟೋಟಲ್ 72 ಲಕ್ಷದಲ್ಲಿ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನವನ್ನು ನಿರ್ಮಾಣ ಮಾಡೋದಕ್ಕೆ ಇವತ್ತು ಪೂಜಾ ಕಾರ್ಯಕ್ರಮವನ್ನು ಈ ಭಾಗದ ಮಾಜಿ ಅಧ್ಯಕ್ಷರಾದ ಸುರೇಶಣ್ಣ, ನಮ್ಮ ಜಯಣ್ಣ ಅವರು, ಬಿಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷರು, ಮತ್ತು ಈ ಭಾಗದ ಎಲ್ಲ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಸದಸ್ಯ ಬಂಧುಗಳು ಮತ್ತು ಸಾರ್ವಜನಿಕರು ಪ್ರತಿಯೊಬ್ಬರು ಕೂಡ ಬಂದು ಇಲ್ಲಿ ಪೂಜಾ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಬಹಳ ಚೆನ್ನಾಗಿ ಬರ್ತದೆ. ಇನ್ನು ಇದೇ ವೇಳೆಯಲ್ಲಿ ಬಹುದಿನಗಳ ಕನಸು ನನಸಾಗುವಂತೆ ಅಂಬೇಡ್ಕರ್ ಭವನ 4100 ಅಳತೆಯ ನಿವೇಶನದಲ್ಲಿ ಶಿವಗಂಗೆಯಲ್ಲಿ ನಿರ್ಮಾಣವಾಗಲಿದೆ. ನೆಲಮಂಗಲ ಟೌನ್ನಲ್ಲಿ ಅಂಬೇಡ್ಕರ್ ಪ್ರತಿಮೆ ಹಾಗೂ ಕೆಂಗಲ್ ಹನುಮಂತಯ್ಯ ಪ್ರತಿಮೆ 2 ಲಕ್ಷ ವೆಚ್ಚದಲ್ಲಿ ನಿರ್ಮಾಣವಾಗಲಿದೆ ಎಂದು ಶಾಸಕರು ತಿಳಿಸಿದರು. ಏನೋ ನನಗೆ ಗೊತ್ತಿಲ್ಲ, ನನಗೆ ತಿಳಿದ ಮಟ್ಟಿಗೆ ನಾನು ಹೇಳ್ತಾ ಇದ್ದೀನಿ. ನಾನು ಒಬ್ಬ ಶಾಸಕನಾದ ಮೇಲೆ ಹಳ್ಳಿಗಳಿಗೆ ರಸ್ತೆಗಳನ್ನು ನೋಡುವಂತ ಆಗಿದೆ. ಮೂಲಭೂತ ಸೌಕರ್ಯಗಳನ್ನು ಪ್ರತಿಯೊಂದು ಹಳ್ಳಿಗೆ ಕೊಟ್ಟಿದ್ದೀನಿ. ಎಲ್ಲೋ ಒಂದು ರಸ್ತೆ ಇರದೇ ಇರ್ಬೋದು, ಅದನ್ನು ಕೂಡ ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ. ಇನ್ನು ಇದೇ ವೇಳೆಯಲ್ಲಿ JDS ಹೋಬಳಿ ಅಧ್ಯಕ್ಷ ಮೋಹನ್ ಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಭು, ಮುಖಂಡರಾದ ಮರಿಯಪ್ಪ, ಶಿಕ್ಷಕರಾದ ನಾಗರತ್ನ ಇತರರು ಹಾಜರಿದ್ದರು. ತಗಿಕುಪ್ಪೆ ಶ್ರೀಧರ್, ಅಮೋಕ್ ಟಿವಿ, ನೆಲಮಂಗಲ. ಇಂದು ತಾಲೂಕು ಕಚೇರಿ ಆವರಣದಲ್ಲಿ ಗ್ರೇಡ್ 2 ತಹಶೀಲ್ದಾರ್ ತ್ರಿವೇಣಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶಪ್ಪ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ರವೀಂದ್ರ ನೇತೃತ್ವದಲ್ಲಿ ನಡೆದ ವಾಲ್ಮೀಕಿ ಜಯಂತಿಯ ಪೂರ್ವಭಾವಿ ಸಭೆಯನ್ನು ವಾಲ್ಮೀಕಿ ನಾಯಕ ಸಮುದಾಯದ ಮುಖಂಡರು ಬಹಿಷ್ಕರಿಸಿರುವ ಘಟನೆ ನಡೆದಿದೆ. ಈ ಕುರಿತಂತೆ ಮಾತನಾಡಿದ ವಾಲ್ಮೀಕಿ ಜನಾಂಗದ ಮುಖಂಡ ಹಾಗೂ ಪತ್ರಕರ್ತ ಆನಂದ್, ಅನೇಕ ತಾಲೂಕು ಮಟ್ಟದ ಅಧಿಕಾರಿಗಳ ಗೈರು ಹಾಜರಿ ಹಾಗೂ ಗುಡಿಬಂಡೆ ಪಟ್ಟಣದಲ್ಲಿ ವಾಲ್ಮೀಕಿ ಭವನದ ನಿರ್ಮಾಣ
ಈ ಕಾರ್ಯದಲ್ಲಿ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ಉದ್ದೇಶಪೂರ್ವಕ ವಿಳಂಬ ಧೋರಣೆಯನ್ನು ವಿರೋಧಿಸಿ ಈ ಸಭೆಯನ್ನು ಬಹಿಷ್ಕರಿಸಿದ್ದೇವೆ. ವಾಲ್ಮೀಕಿ ಭವನದ ಗುದ್ದಲಿ ಪೂಜೆ ನಡೆಯುವುದು ಅಂದು ನಾವು ಸರ್ಕಾರದೊಂದಿಗೆ ಸೇರಿ ಈ ಕಾರ್ಯಕ್ರಮ ಆಚರಿಸುತ್ತೇವೆ. ಈ ಭವನದ ನಿರ್ಮಾಣಕ್ಕಾಗಿ ಬಿಡುಗಡೆಯಾಗಿರುವ 1.5 ಕೋಟಿ ರೂಪಾಯಿಗಳು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೊಳಿತಾ ಇದೆ ಅಂತ ಹೇಳಿದರು. 20ರಂದು ಸರ್ಕಾರದಿಂದ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡಲು ಇವತ್ತು ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ಈ ಒಂದು ಪೂರ್ವಭಾವಿ ಸಭೆಗೆ ನಮ್ಮ ಮುಖ್ಯ ಇಲಾಖಾವಾರು ಅಧಿಕಾರಿಗಳು ಗೈರಾಗಿರ್ತಾರೆ ಮೊದಲನೇದು. ಎರಡನೇದಾಗಿ ನಮಗೆ ವಾಲ್ಮೀಕಿ ಭವನ ವಿಳಂಬ ಆಗ್ತಾ ಇದೆ, ವರ್ಷಾನುಗಟ್ಟಲೆ ವಿಳಂಬ ಆಗ್ತಾ ಇದೆ. ಬಂದಿರತಕ್ಕಂಥ ಹಣ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೊಳಿತಾ ಇದೆ. 1.5 ಕೋಟಿ ಸರ್ಕಾರದಿಂದ ಬಿಡುಗಡೆ ಆಗಿರತಕ್ಕಂಥ ಹಣ ಅನುದಾನ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೊಳಿತಾ ಇದೆ. ಇದಕ್ಕೆ ಕಾರಣ ಇಲಾಖಾ ಅಧಿಕಾರಿಗಳು ತಾಸ್ಕಾರ ಮತ್ತು ನಮ್ಮ ಜನಪ್ರತಿನಿಧಿಗಳ ತಾಸ್ಕಾರದಿಂದ ಕೂಡ ನೆನೆಗುದಿಗೆ ಬಿದ್ದಿದೆ ವಾಲ್ಮೀಕಿ ಭವನ ಕಟ್ಟಡಕ್ಕೆ ಗ್ರಹಣ ಹಿಡಿದಿದೆ. ಇದಕ್ಕೆ ನಾವು ಪ್ರತಿ ವಾಲ್ಮೀಕಿ ಜಯಂತಿಯಲ್ಲಿ ಕೂಡ ನಮ್ಮ ಮಾನ್ಯ ಶಾಸಕರು ನಮಗೆ ವಾಲ್ಮೀಕಿ ಭವನಕ್ಕೆ ಗುಡಿಬಂಡ ತಾಲೂಕು ಕೇಂದ್ರದಲ್ಲಿ 1.5 ಕೋಟಿ ಸರ್ಕಾರದಿಂದ. ಮತ್ತೊಬ್ಬ ವಾಲ್ಮೀಕಿ ಜನಾಂಗದ ಮುಖಂಡ ನಾಗರಾಜ್ ಮಾತನಾಡಿ, 2012 ಮತ್ತು 2013ರಲ್ಲಿ ಭವನ ನಿರ್ಮಾಣಕ್ಕೆ ಮಂಜೂರಾತಿ ದೊರೆತಿದೆ. ಆದರೆ ಇಲ್ಲಿಯವರೆಗೆ ಗುದ್ದಲಿ ಪೂಜೆ ಸಹ ಆಗಿಲ್ಲ. ಪ್ರತಿ ಸಾರಿ ಇಲ್ಲದ ಸಬೂಬು ಹೇಳಿ ನಮ್ಮನ್ನು ಯಾಮಾರಿಸುತ್ತಿದ್ದಾರೆ. ಕೂಡಲೇ ಈ ಭವನದ ನಿರ್ಮಾಣ ಪ್ರಾರಂಭವಾಗಬೇಕು ಹಾಗೂ ನಮ್ಮ ಜನಾಂಗದ ಸ್ಮಶಾನಕ್ಕೆ ಭೂಮಿ ಮಂಜೂರಾಗಿದೆ. ಆದರೆ ಇಲ್ಲಿಯವರೆಗೆ ಭೂಮಿಯನ್ನು ಗುರುತಿಸಲಾಗಿಲ್ಲ. ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದರು. ವಾಲ್ಮೀಕಿ ಜಯಂತಿ ಮಾಡಲು ತಾಲೂಕು ಮಟ್ಟ ಮತ್ತು ಸಮಾಜಗಳ ಇಲಾಖೆ ವತಿಯಿಂದ ನಮಗೆ ಕರೆದಿದ್ದರು. ಈ ಕರೆದ ಸಭೆಯಲ್ಲಿ ನಾವೆಲ್ಲ ಒಂದು ತೀರ್ಮಾನಕ್ಕೆ ಬಂದು ಏನು ನಮ್ಮ ಗುಡಿಬಂಡೆ ವಾಲ್ಮೀಕಿ ಭವನದಲ್ಲಿ ಸರ್ವೇ ನಂಬರ್ 260ರಲ್ಲಿ 30 ಕುಂಟೆಯನ್ನು 2012-2013ರಲ್ಲಿ ಮಂಜೂರಾಗಿತ್ತು. ಇದುವರೆಗೂ ಕೂಡ ಅದು ಭವನ ನಿರ್ಮಾಣವಾಗ್ತಾ ಇಲ್ಲ. ಪ್ರತಿಯೊಂದು ಸಭೆಯಲ್ಲೂ ಪ್ರತಿಯೊಂದು ಮೀಟಿಂಗ್ನಲ್ಲೂ ವಿಜಯ ಹೇಳೋದು ಈಗ ಅವರಿಲ್ಲ ಇವರಿಲ್ಲ ತಾಂತ್ರಿಕ ಸಮಸ್ಯೆ ಅಂತ ಹೇಳಿದ್ರು. ಆದರೆ ಸರ್ಕಾರ ನಮ್ಮ ಜನಪ್ರಿಯ ನಾಯಕರಾದಂಥ ಶಾಸಕರು ಕೂಡಲೇ ಎಚ್ಚೆತ್ತುಕೊಂಡು ನಮಗೆ ಈ ಭವನ ಕೂಡಲೇ ಮಂಜೂರು ಮಾಡಿ ಅವ್ರು ಗುದ್ದಲಿ ಪೂಜೆ ಮಾಡಿದಾಗ ಮಾತ್ರ ನಾವೆಲ್ಲ ನಮ್ಮ ಮುಖಂಡರು ಅವ್ರ ಜೊತೆ ಸೇರ್ತೀವಿ. ಏನು ಇಲ್ಲ ಅಂದರೆ ಅಲ್ಲಿವರೆಗೂ ಕೂಡ ನಾವು ಹಿಂದೋಗಿದ್ದೀವಿ. ಇನ್ನೊಂದು ಏನಪ್ಪ ಅಂದರೆ ಸರ್ವ ನಂಬರ್ 76ರಲ್ಲಿ 3 ಎಕರೆ ಮಶಾನಕ್ಕೆ ಮಂಜೂರಾಗಿದೆ. ಇದುವರೆಗೂ ಕೂಡ ಅದು ಗುರುತಿಸಿಲ್ಲ. ಇದು ಕೂಡಲೇ ಅದನ್ನು ಕೂಡ ನಮ್ಮ ತಹಸೀಲ್ದಾರ್ ಸಾಹೇಬರು ನಮ್ಮನ್ನ ನಾಯಕರ ಜೊತೆ ಸೇರಿಕೊಂಡು ಅದು ಗುರುತಿಸಿಕೊಟ್ಟರೆ ಅದು ತುಂಬ ಅನುಕೂಲ ಆಗುತ್ತೆ ಅಂತಂದ್ಬಿಟ್ಟು ಹೇಳುತ್ತಾ ಈ ದಿನ ನಾವೆಲ್ಲ ಒಂದು ತೀರ್ಮಾನಕ್ಕೆ ಬಂದಿರೋದ್ರಿಂದ ನಾವು ಕೂಡಲೇ ಇದನ್ನು ಎಚ್ಚೆತ್ತು ವಾಲ್ಮೀಕಿ ಸಮುದಾಯ ಭವನ ನಿರ್ಮಾಣ ಮಾಡಲು ಎಲ್ಲರೂ ಪರವಾಗಿ ನಾವು ಮನವಿ ಕೋರ್ಕೊತೀವಿ. ಈ ಸಮಯದಲ್ಲಿ ಗುಡಿಬಂಡೆ ತಾಲೂಕು ವಾಲ್ಮೀಕಿ ನಾಯಕರ ಸಂಘದ ಅಧ್ಯಕ್ಷ ಗಂಗಾಧರ್, ಮುಖಂಡರಾದ ಹರೀಶ್, ದಪ್ಪರ್ತಿ ನಂಚುಂಡ, ಆದಿನಾರಾಯಣಪ್ಪ ಮೊದಲಾದವರು ಪಾಲ್ಗೊಂಡಿದ್ದರು. ವಿ ರಾಜಶೇಖರ್, ಅಮೋಘ ಟಿವಿ, ಗುಡಿಬಂಡೆ. ಚಿಕ್ಕಬಳ್ಳಾಪುರ ನಗರದ ಶಿಡ್ಲಘಟ್ಟ ಸರ್ಕಲ್ನಲ್ಲಿರುವ ಚೆನ್ನೈ ಪಾರ್ಕ್ನಲ್ಲಿ ನಗರಸಭೆ ವತಿಯಿಂದ ಸ್ವಚ್ಛತಾ ಕಾರ್ಯಕ್ರಮ ನಡೆಯಿತು. ಈ ಕುರಿತಾದ ಒಂದು ವರದಿ ಇದೆ, ನೋಡ್ಕೊಂಡು ಬನ್ನಿ. ಚಿಕ್ಕಬಳ್ಳಾಪುರ ನಗರದ ಚೆನ್ನೈ ಪಾರ್ಕ್ನಲ್ಲಿ ಗಿಡಗಳು ಬೆಳೆದು ಪಾರ್ಕ್ ಸಂಪೂರ್ಣ ಹಾಳಾಗಿದೆ. ಹಾಗೆ ಇದರ ಬಗ್ಗೆ ಯಾರೂ ಕೂಡ ಗಮನ ಕೊಡದೇ ಇರುವುದರಿಂದ ಆ ಪಾರ್ಕ್ನಲ್ಲಿ ಕೆಲವರು ಕಾಲೇಜು ಹುಡುಗಿಯರು ಹುಡುಗರು ಅನೈತಿಕ ಚಟುವಟಿಕೆಗಳಿಗೆ ತಾಣವಾಗಿ ಮಾಡಿಕೊಂಡಿದ್ದರು. ಹಾಗೆ ಕುಡುಕರಿಗೆ ಅಡ್ಡವಾಗಿ ಮಾರ್ಪಾಡಾಗಿತ್ತು. ಈಗ ಇದರ ಬಗ್ಗೆ ಗಮನ ಕೊಟ್ಟ ನಗರಸಭೆ ಅಧ್ಯಕ್ಷರು ಆನಂದ್ ರೆಡ್ಡಿ ಬಾಬು ಹಾಗೂ ನಗರಸಭೆ ಕಮಿಷನರ್ ಆದ ಮಹಂತೇಶ್ ಶಿಡ್ಲಘಟ್ಟ ವೃತ್ತದಲ್ಲಿರುವ ಚೆನ್ನೈ ಪಾರ್ಕ್ನಲ್ಲಿ ನಗರಸಭೆ ಕಾರ್ಮಿಕರ ಜೊತೆ ಸೇರಿ ಅಲ್ಲಿ ಬೆಳೆದಂತಹ ಗಿಡಗಳನ್ನು ಕಿತ್ತು ಪಾರ್ಕ್ನ ಸ್ವಚ್ಛತೆ ಮಾಡಲಾಯಿತು. ಈ ನಡುವೆ ಮಾತನಾಡಿದ ನಗರಸಭೆ ಅಧ್ಯಕ್ಷರು, ಇನ್ನು ಮುಂದೆ ಈ ಪಾರ್ಕ್ನಲ್ಲಿ ಯಾವುದೇ ಅನೈತಿಕ ಚಟುವಟಿಕೆಗಳು ನಡೆಯದಂತೆ ನಾವು ಗಮನ ಕೊಡುತ್ತೇವೆ. ನಮ್ಮ ಕಾರ್ಮಿಕರೊಬ್ಬರನ್ನ ಪಾರ್ಕ್ ನೋಡಿಕೊಳ್ಳಲು ವ್ಯವಸ್ಥೆ ಮಾಡುತ್ತೇವೆ ಎಂದರು. ಮಳೆಗಾಲ ಇರೋದ್ರಿಂದ ತೇವಾಂಶ ಜಾಸ್ತಿ ಗಿಡಗಳು ಬಹಳಷ್ಟು ಬೆಳೀತಾ ಇದೆ. ಮಳೆಗಾಲ ಇರೋದ್ರಿಂದ ಅದೇ ನಾವು ಕೆಲಸ ಮಾಡೋಕ್ಕೆ ಸ್ವಲ್ಪ ಈ ತೇವಾಂಶ ಜಾಸ್ತಿ ಇರೋದ್ರಿಂದ ಕೆಲಸ ಮಾಡೋಕ್ಕಾಗಲ್ಲ. ಈ ವಾರದ ಬೇರೆ ನಮ್ಮ ಏನು ಅಮಾರೆ ಅಮಾವಾಸ್ಯೆ ಅಂತ ಹೇಳಿತ್ತು ಅದೇ ಒಂದು ವಾರದಿಂದ ಸುಮಾರು ಒಂದು 5-6 ಮಶಾನಗಳು ಕ್ಲೀನ್ ಮಾಡೋವಂಥ ಒಂದು ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆಯಲ್ಲಿ ಇದು ಸ್ವಲ್ಪ ತಡವಾಗಿದೆ, 4-5 ದಿವಸ ತಡವಾಗಿದೆ ಕೆಲಸ ಮಾಡೋದು. ಹಾಗಾಗಿ ಇವತ್ತೆಲ್ಲ ಸ್ವಲ್ಪ ಕ್ಲೀನಾಗಿ ಮಳೆ ಸ್ವಲ್ಪ ನಿಂತಿರೋದಕ್ಕೋಸ್ಕರ ನಮ್ಮ ಸ್ಟಾಫ್ಸ್ ಎಲ್ಲ ಇವತ್ತು ಬೇರೆ ಎಲ್ಲ ವಾರ್ಡು ಮತ್ತು ಸ್ಮಶಾನದೆಲ್ಲ ಕ್ಲೀನ್ ಆಗಿರೋದಕ್ಕೋಸ್ಕರ ಇವತ್ತು ಸ್ವಲ್ಪ ನಿಧಾನವಾಗಿ ಕಾರ್ಮಿಕರು ಬಂದು ಇವತ್ತೆಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ಮುಂದೆ ಯಾವ ರೀತಿ ಇದಕ್ಕೆ ನಿರ್ವಹಣೆಯನ್ನು ಮಾಡ್ತೀರಿ? ಇಷ್ಟು ದಿನ ಹೆಂಗೋ ಹಾಳಾಗೈತಿ, ಈಗ ಮುಂದೆ ಹಾಳಾಗಿದ್ದು ಹಾಳಾಗೋ ಪ್ರಶ್ನೆನೇ ಇಲ್ಲ. ಇದು ಮಳೆಗಾಲ ಬಂದು ಸ್ವಲ್ಪ ಗಿಡ ಜಾಸ್ತಿ ಬೆಳಿದೆ. ಮಳೆಗಾಲ ಬಂದಂಗೆ ಗೊತ್ತಲ್ಲ, ಇಲ್ಲೆಲ್ಲ ಭಾಳಷ್ಟು ಬೆಳೆದ್ಬಿಡುತ್ತೆ. ನಮಗೆ ಬೇರೆ ಈಗ ಹಿಮಾಲಯ ಅಮಾವಾಸ್ಯೆ ಇರೋದ್ರಿಂದ ಮಶಾನ ಕ್ಲೀನ್ ಮಾಡೋವಂಥದ್ದು, ನಮ್ಮ ಹಿಂದೂ ಸಿದ್ಧಾಂತದಲ್ಲಿ ಪೂಜೆ ಮಾಡೋವಂಥದ್ದು ಕಾರ್ಯಕ್ರಮ ಇರುತ್ತಲ್ಲ, ಆದರೆ ಆ ನಿಟ್ಟಲ್ಲಿ ಒಂದು 8 ದಿವಸ ನಿಧಾನ ಆಗಿದೆ. ಈಗ ಅದಕ್ಕೆ ಕ್ರಮ ತಗೊಂಡು ಎಲ್ಲ ಕ್ಲೀನ್ ಮಾಡಿಸ್ತಾ ಇದೆ. ಈಗ ಪಾರ್ಕಲ್ಲಿ ಮುಂದೆ ಇಲ್ಲ, ಅದ ಮುಂದಿನ ದಿನಗಳಲ್ಲಿ ಆ ಥರ ಆಗಬಾರ್ದು ಅಂತ ನಿಂತಲ್ಲಿ ಇವತ್ತು ಕ್ಲೀನ್ ಮಾಡಿಸಿ ಗೇಟ್ ಬೀಗ ಹಾಕಿ ಒಬ್ಬ ನಮ್ಮ ಸ್ಟಾಫ್ನೊಬ್ಬರನ್ನ ಇಟ್ಟಿದ್ದೀವಿ. ಇದರಲ್ಲಿ ನಮ್ಮ ಜವಾಬ್ದಾರಿ ಕೊಡ್ತೀವಿ, ನೋಡ್ಕೊಳಕ್ಕೆ.
ಎನ್ ಸತೀಶ್, ಅಮೋಘ್ ಟಿವಿ, ಚಿಕ್ಕಬಳ್ಳಾಪುರ. ಚಿಂತಾಮಣಿ ತಾಲೂಕಿನ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯ ಚೊಕ್ಕರೆಡ್ಡಿಹಳ್ಳಿ ಗೇಟ್ ಸಮೀಪ ಗುರುವಾರ ರಾತ್ರಿ ದ್ವಿಚಕ್ರ ವಾಹನ ಮರಕ್ಕೆ ಡಿಕ್ಕಿ ಹೊಡೆದಿದೆ. ಈ ಅಪಘಾತದಲ್ಲಿ ತೀವ್ರ ತೊಂದರೆಗೆ ಒಳಗಾದ ಯುವಕನನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ನಿಮಾನ್ಸ್ಗೆ ರವಾನಿಸಲಾಗಿದೆ. ಇನ್ನು ಈ ಅಪಘಾತದಲ್ಲಿ ಗಾಯಗೊಂಡ ವ್ಯಕ್ತಿಯನ್ನ ನರೇಶ್ ಎನ್ನಲಾಗಿದೆ. ತೀವ್ರವಾಗಿ ಗಾಯಗೊಂಡು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ನಿಮ್ಹಾನ್ಸ್ ಆಸ್ಪತ್ರೆಗೆ ರವಾನಿಸಲಾಗಿದೆ ಎಂದು ತಿಳಿದು ಬಂದಿದೆ. ಶುಕ್ರವಾರ ಬೆಳಗ್ಗೆ ಚಿಂತಾಮಣಿ ನಗರ ಠಾಣೆ ವ್ಯಾಪ್ತಿಯ ಕೋಲಾರ ಕ್ರಾಸ್ ಬಳಿ ಆಯಿಲ್ ಲಾರಿ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದು ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ನಗರದ ಕೋಲಾರ ವೃತ್ತದ ಬಳಿ ಇಂದು ಬೆಳಗ್ಗೆ ಆಯಿಲ್ ಟ್ಯಾಂಕರ್ ಲಾರಿ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದು ಮಗಳನ್ನ ಮದುವೆ ಮಾಡಿಕೊಟ್ಟ ತಪ್ಪಿ ಗೆಳೆಯನಿಂದಲೇ ಮಾರಕಾಸ್ತ್ರಗಳಿಂದ ಹಲ್ಲೆಗೊಳಗಾಗಿರುವ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿರುವ ವಾರ್ಡ್ ನಂಬರ್ 14ರಲ್ಲಿ ನಡೆದಿದೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ಇರುವ ವಾರ್ಡ್ ನಂಬರ್ 14ರ ಪುರಸಭೆಯ ಜನಪ್ರತಿನಿಧಿಯಾದ ಬಾಬಾಜಾನ್ ಮತ್ತು ನನ್ನ ಮಗನಾದ ಅಫ್ರೋಸ್ ಪಾಷಾ ಇಬ್ಬರ ಮೇಲೆ ತಬ್ರೇಜ್ ಪಾಷಾ ಹಲ್ಲೆ ಮಾಡಿದ್ದಾರೆ ಹೀಗೆಂದು ಆರೋಪ ಮಾಡಿದ್ದಾರೆ. ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸರು ವಿಫಲವಾಗಿದ್ದಾರೆ ಎಂದು ಬಾಬಾಜಾನ್ ಆರೋಪವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತೆ ಅವನು ನನಗೆ ಆಚೆಗೆ ಬೀದಿಗೆ ತಗೊಂಡೋಗ ಹೋಗ್ಬಿಟ್ಟಾಗ ಒಂದು ಕಾರ್ ಬಂತು, ಬ್ಲ್ಯಾಕ್ ಕಲರ್ ಕಾರ್ ಬಂದಾಗ ಒಂದೇ ಸಲ ನಾಲ್ಕು ಡೋರ್ ಓಪನ್ ಆಯ್ತು. ಅದನ್ನ ಆರು ಜನ ಎಂಟು ಜನ ಎಂದು ಮಾಧ್ಯಮದವರೊಂದಿಗೆ ಮಾತನಾಡಿದ ಬಾಬಾಜಾನ್, ದಿನಾಂಕ 24ರಂದು ನಡೆದ ಘಟನೆಯಲ್ಲಿ ನನ್ನ ಮೇಲೆ ಮತ್ತು ಮಗನ ಮೇಲೆ ನಮ್ಮ ಅಳಿಯ ಮತ್ತು ಅಳಿಯನ ಜೊತೆ 7 ಜನ ಗುಂಪುಗೂಡಿ ಹಲ್ಲೆ ನಡೆಸಿದ್ದಾರೆ. ನನ್ನ ಮಗಳು ವಿಕಲಚೇತನಳಾಗಿದ್ದು 1.5 ವರ್ಷದ ಹಿಂದೆ ಹಿರಿಯರ ಸಮ್ಮುಖದಲ್ಲಿ ತಬ್ರೇಜ್ ಪಾಷಾಗೆ ಕೊಟ್ಟು ಮದುವೆ ಮಾಡಿಕೊಟ್ಟಿದ್ದಾರೆ. ನಂತರದ ದಿನಗಳಲ್ಲಿ ಸುಖಾಸುಮ್ಮನೆ ನಮ್ಮ ಅಳಿಯ ಗಲಾಟೆ ಶುರು ಮಾಡಿ ನನ್ನ ಮಗಳಿಗೆ ತೊಂದರೆ ಕೊಟ್ಟಿದ್ದಾರೆ ಎಂದು ತಿಳಿಸಿದರು. ನಾನು ಬಾಗಿಲು ತಗೊಂಡು ಬಂದಾಗ ನಮ್ಮ ಹುಡುಗ ಇಲ್ಲ ಅಂತ ಏನಾಯ್ತು ಏನು ಸಮಾಚಾರ ಅಂತ ನಾನು ನೋಡಬೇಕು. ಅವನಿಗೆ ಅವನ ಫ್ರೆಂಡ್ಸ್ ಯಾರ್ಯಾರು ಏರಿಯಾವರಲ್ಲೆಲ್ಲ ಹೋಗ್ಬಿಟ್ಟು ಅವನಿಗೆ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದ್ರು. ಆಮೇಲೆ ನಮಗೇನೋ ಕರ್ಕೊಂಡ್ಬಿಟ್ಟು ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿ ಮಾಡಿದಾಗ ಒಂದು ಅವರ್ ಆಯಿತು. ನಾನು ನನಗೆ ಇಲ್ಲಿ ಸ್ಟಿಚಿಂಗ್ ಎಲ್ಲ ಸುಮ್ಮ ಸುಮ್ಮನೆ ಮಲ್ಯಾಗೆ ಸುಮ್ಮ ಸುಮ್ಮನೆ ಎತ್ತಲು ಬಿಟ್ಟು ಅಡ್ಮಿಟ್ ಮಾಡಕ್ಕೆ ನಮ್ಮ ಉಪಾಧ್ಯಕ್ಷರು ನಯಾಜ್ ಅವರು ಕೇಳಿದ ಏನೋ ಸುಮ್ಮನೆ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ ಹಂಗೆ ಹಿಂಗೆ ಅಂತ ಅವನ ಮೇಲೆ ಏನೇನೋ ದೂರು ಇಲ್ಲಿದ್ದು. ಆಮೇಲೆ ನಮ್ಮ ಹುಡುಗಾಗೆ ಬ್ಲಡ್ ಬಂದಿಲ್ಲ, ಇಷ್ಟು ಅಪ್ಪ ಬಂದುಬಿಟ್ಟು ಅವರು ಸೀರಿಯಸ್ ಅಂತ ಎದ್ಬಿಟ್ಟು ಎಸ್ ಎನ್ ಆರ್ ಹಾಸ್ಪಿಟ್ಲಿಗೆ ಬರ್ಸ್ಬಿಟ್ಟು ಆಂಬ್ಯುಲೆನ್ಸ್ ಮೂರು ತಿಂಗಳ ನಂತರ ನನ್ನ ಮಗಳು ಗರ್ಭವತಿಯಾಗಿದ್ದನ್ನ ತಿಳಿದು ಬೆಂಗಳೂರಿಗೆ ಕೆಲಸಕ್ಕೆ ಹೋಗಿ ಬರ್ತೀನಿ ಎಂದು ಹೇಳಿ ಅಳಿಯ ತಬ್ರೇಜ್ ಪಾಷಾ 1 ವರ್ಷದ ನಂತರ ಬಂದು ದಿನಾಂಕ 24 ಶುಕ್ರವಾರದಂದು ರಾತ್ರಿ ಸುಮಾರು 8 ಗಂಟೆಗೆ ಸರಿಯಾದ ಸಮಯದಲ್ಲಿ 7 ಜನ ಸೇರಿ ಮಾರಕಾಸ್ತ್ರಗಳಿಂದ ಮತ್ತು ಚಾಕುವಿನಿಂದ ಹಿರಿದು ಹಲ್ಲೆ ಮಾಡಿ ಪರಾರಿಯಾಗಿದ್ದಾರೆ ಎಂದು ಬಾಬಾಜಾನ್ ಅವರ ಮಗ ಮತ್ತು ಅಫ್ರೋಸ್ ಪಾಷಾ ಆರೋಪ ಮಾಡಿದ್ದಾರೆ. ಬೆಂಗಳೂರಿಂದ ರೌಡೀಸ್ ಬಂದು ನಮ್ಮೂರಿನಲ್ಲಿ ಅಟ್ಯಾಕ್ ಮಾಡಿದ್ರೆ ನಾವು ಸುಮ್ಮನೆ ಕೂತ್ಕೊಂಡಿದ್ರೆ ಪ್ರೆಸೆಂಟ್ ಬಾಡಿನೂ ಇದ್ದೀವಿ ಪವರ್ನಲ್ಲಿ ಇದ್ದೀವಿ ಹಂಗೂ ನಾವು ಬಾಯಿ ಮುಚ್ಕೊಂಡಿದ್ರೆ ನಾನು ಇನ್ನೊಂದು ಹೆಣ್ಮಗುಗೆ ಆಗುತ್ತೆ, ಅದು ಆಗಲ್ಲ ಅಂತ ಏನಿಲ್ಲ. ನಾವೇನು ಸ್ಟೆಪ್ ತಗೋಬೇಕು, ಆ ಮಗುಗೆ ನಯ ಸಿಗಲಿ, ಯಾರು ಹೊಡೆದಿದ್ದಾರೋ ಬಡ್ದಿದ್ದಾರೋ ಅವ್ರನ್ನ ಇಟ್ಕೊಂಡು ಏನು ಮಾಡಬೇಕು ಕಾನೂನು ರೀತಿನಲ್ಲಿ ಆ ರೀತಿನಲ್ಲಿ ಮಾಡಲಿ ಅವರು. ಅಷ್ಟು ನಾವು ಕೇಳ್ತಾ ಇರೋದು ರೈಟ್ಸ್ ಬೇಕು ನಮಗೂ. ಮಗು ಹ್ಯಾಂಡಿಕ್ಯಾಪ್ 90% ಹ್ಯಾಂಡಿಕ್ಯಾಪ್ ಸರ್ಟಿಫಿಕೇಟು ಇದೆ. ಇಂಥ ಮಗು ಫಾರ್ ಎಕ್ಸಾಂಪಲ್ ಒಂದು ನಾರ್ಮಲ್ ಲೇಡಿ ಪ್ರೆಗ್ನೆಂಟ್ ಇದ್ರೆ ನಡೆಯಕ್ಕೆ ಎಷ್ಟು ಕಷ್ಟ ಪಡ್ತಲ್ಲ ಅಯ್ಯಮ್ಮ. ಇಂಥ ಮಗು ಪ್ರೆಗ್ನೆಂಟ್ ಆಗಿ ಅಪ್ಪ ತಮ್ಮನವರು ಅದು ಅಣ್ಣ ಇಲ್ಲ ಯಂಗ್ ಬ್ರದರ್ಸ್ ಆಯಮ್ಮನ ಎತ್ಕೊಂಡು ಹಾಸ್ಪಿಟಲ್ ಬೆಡ್ ಮೇಲೆಲ್ಲ ಮಲಸ್ರೆ ಆ ಮಗುಗೆ ಎಷ್ಟು ನೋವಿರುತ್ತೆ.
ಗಂಡ ಆ ಪ್ಲೇಸ್ ನಲ್ಲಿ ಒಂದು ಗಂಡ ಇದ್ಬಿಟ್ಟು ಆ ಮಗುನ ಎತ್ಕೊಂಡು ಆ ಹೆಂಡತಿನ ಎತ್ಕೊಂಡು ಹೋದ್ರೆ ಅವ್ರಿಗೆ ಎಷ್ಟು ಧೈರ್ಯ ಇರುತ್ತೆ? ಸ್ಮಾಲ್ ವಿಚಾರ ನೀವು ಥಿಂಕ್ ಮಾಡಿ ಅಷ್ಟು. ಇವತ್ತು ಈ ಹುಡುಗಿಗಾಗಿದೆ, ನಾವು ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ನಾಳೆ ಬೇಡ ಕ್ಯಾಶ್ ನಮ್ ಬೇಡ, ಬೇಡ ಮಕ್ಳಿಗೂ ಆಗ್ಬೋದು. ನಮ್ಮೂರಿಗೆ ಬಂದು ಬ್ಯಾಂಗ್ಳೂರಿಂದ ರೌಡೀಸ್ ಬಂದು ಹೊಡೆದ್ರೆ, ಏನೋ ಊರಿನಲ್ಲಿ ಇರೋ ಜನ ಹೊಡೆದ್ರೆ ಅದು ಬೇರೆ ಮಾತು. ಇವತ್ತು ನಾವು ಬಾಯಿ ಮುಚ್ಕೊಂಡಿದ್ರೆ ನಾಳೆ ಬೇರೆ ಮಗುಗೂ ಇಂಥದ್ದು ಆಗ್ಬೋದು, ಇಲ್ಲ ಅಂತಿಲ್ಲ. ಅದಕ್ಕೆ ನಮ್ಗೆ ಏನು ರೈಟ್ಸ್ ಇದೆ ಆ ಮಗು ಮೇಲೆ, ಅವ್ರಿಗೆ ಏನು ನ್ಯಾಯ ಬೇಕು ಅದು ಸ್ವಲ್ಪ ನೀವು ಈ ಮೂಲಕ ಮೀಡಿಯಾ ಮೂಲಕ ನೀವು ನಮಗೆ ರೈಟ್ಸ್ ಕೊಡಿ, ಸಾಕಷ್ಟು ಪ್ರೊಟೆಕ್ಷನ್ ಕೊಡಿ ಅವ್ರಿಗೆ. ಆ ಮಗುಗೆ ಏನಿದೆ ಆಸ್ ಪರ್ ದ ರೂಲ್, ಗೌರ್ಮೆಂಟ್ ರೂಲ್, ಅದು ನಮ್ಗೆ ಮಾಡ್ಕೊಡಿ. ಈ ಸಂಬಂಧ ಶ್ರೀನಿವಾಸಪುರ ಪೊಲೀಸ್ ಠಾಣೆಗೆ ದೂರು ಕೊಟ್ಟರೂ ಪೊಲೀಸರು ಕ್ರಮ ಕೈಗೊಂಡಿಲ್ಲ. ರಾಜಕೀಯ ಬೆಂಬಲದಿಂದ ಈ ಪ್ರಕರಣವನ್ನು ಮುಚ್ಚಿಹಾಕಲು ಪ್ರಯತ್ನಿಸುತ್ತಿದ್ದಾರೆ, ಹೀಗಂತ ನೇರವಾಗಿ ಸರ್ಕಲ್ ಇನ್ಸ್ಪೆಕ್ಟರ್ ನಮ್ಮ ಬಳಿ ಹೇಳಿದ್ದಾರೆ ಎಂದು ಬಾಬಾ ಜಾನ್ ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ. ಶ್ರೀನಿವಾಸಪುರ ಪೊಲೀಸರು ನಮಗೆ ನ್ಯಾಯ ಒದಗಿಸಿಕೊಡುವಲ್ಲಿ ವಿಫಲರಾಗಿದ್ದಾರೆ, ಹೀಗೆಂದು ಮಾಧ್ಯಮದ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಹರ್ಷವರ್ಧನ್, ಅಮುಕ್ ಟಿವಿ, ಶ್ರೀನಿವಾಸಪುರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿಯಲ್ಲಿ ಕೋವಿಡ್ ಸೋಂಕು ನಿಯಂತ್ರಣದಲ್ಲಿದೆ. ಸಾರ್ವಜನಿಕರು ನಿರ್ಲಕ್ಷ್ಯ ವಹಿಸದೆ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳುವ ಮೂಲಕ ಕೋವಿಡ್ ಸಮರ್ಪಕ ನಿರ್ವಹಣೆಗೆ ಸರ್ಕಾರದೊಂದಿಗೆ ಸಹಕಾರ ನೀಡಬೇಕು ಅಂತ ಪೌರಾಡಳಿತ ಮತ್ತು ಸಣ್ಣ ಕೈಗಾರಿಕೆಗಳು, ಸಾರ್ವಜನಿಕ ವಲಯ ಉದ್ಯಮಗಳ ಸಚಿವ ಎನ್ ನಾಗರಾಜು ತಿಳಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ವತಿಯಿಂದ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಹಯೋಗದೊಂದಿಗೆ ಪಿಎಂ ಕೇರ್ ಯೋಜನೆಯಡಿ ದೇವನಹಳ್ಳಿ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಿರ್ಮಿಸಿರುವ ಆಕ್ಸಿಜನ್ ಘಟಕ ಹಾಗೂ ತಾಯಿ ಮತ್ತು ಮಕ್ಕಳ 100 ಹಾಸಿಗೆಗಳ ಆಸ್ಪತ್ರೆ ಮತ್ತು ದೇವನಹಳ್ಳಿ ತಾಲೂಕು ಆರೋಗ್ಯ ಅಧಿಕಾರಿಗಳ ನವೀಕರಣಗೊಂಡಿರುವ ಕಚೇರಿಯನ್ನು ಉದ್ಘಾಟಿಸಿ ಮಾತನಾಡಿ, ಕೋವಿಡ್ 2ನೇ ಅಲೆಯಲ್ಲಿ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಆಕ್ಸಿಜನ್ ಮತ್ತು ಹಾಸಿಗೆಗಳ ಕೊರತೆ ಉಂಟಾದ ಹಿನ್ನೆಲೆ ಎಲ್ಲ ಜಿಲ್ಲೆಗಳಲ್ಲಿಯೂ ಆಕ್ಸಿಜನ್ ಘಟಕಗಳನ್ನು ನಿರ್ಮಿಸುವ ಉದ್ದೇಶದಿಂದ ಪಿಎಂ ಕೇರ್ ಯೋಜನೆಯಡಿ ಹಣ ಬಿಡುಗಡೆ ಮಾಡಲಾಗಿದೆ ಎಂದು ತಿಳಿಸಿದರು. ಇಲ್ಲ, ನಾವೇನಾದರೂ ಪ್ರಿಂಟ್ ಮಾಡ್ತೀರಾ ನೋಟುಗಳು? ಪ್ರಿಂಟ್ ಮಾಡೋ ಮಿಷಿನ್ಗಳು ನಮ್ಮ ಹತ್ರ ಇಲ್ಲ. ಯಾವುದೇ ಸರ್ಕಾರವು ಸರ್ಕಾರ ನಡೆಸಬೇಕಾದ್ರೆ ಎರಡೇ ವಿಧಿವಿಧಾನಗಳು, ನೀವು ಕಟ್ಟುವಂಥ ತೆರಿಗೆ, ಆ ತೆರಿಗೆಯಲ್ಲಿ ಏನಾದರೂ ನಮ್ಮ ಅಭಿವೃದ್ಧಿ ನಮ್ಮ ಆಗತ್ಯಕ್ಕೆ ಅದರಲ್ಲಿ ಏನಾದರೂ ಕಡಿಮೆ ಆದರೆ ಸಾಲ ಮಾಡೋದು ಅಷ್ಟೇ. ಏನು ಮಾಡಬೇಕು? ಸಾಲ. ಈಗ ನಿಮ್ಗೆ 10,000 ರೂಪಾಯಿ ಸಂಬಳ ಬಂದರೆ, 10,000 ರೂಪಾಯಿ ಸಂಬಳ ನಿಮ್ಮ ಮನೆ ಸಂಸಾರ ಕುಟುಂಬ ನಡೆಸ್ತೀರಾ? ನಾವು ಸಡನ್ನಾಗಿ ಒಂದು ಮದುವೆ ಮಾಡಬೇಕು, ಒಂದು ಮಕ್ಕಳಿಗೆ ಒಂದು ನಾಮಕರಣ ಮಾಡಬೇಕು, ಹೆಚ್ಚುವರಿಯಾಗಿ ದುಡ್ಡು ಬೇಕಂದ್ರೆ ಏನು ಮಾಡ್ತೀನಿ? ನಾನು ಕೈನಲ್ಲಿದ್ದರೆ ಸೇವಿಂಗ್ಸ್ ಹಣ ಖರ್ಚು ಮಾಡ್ತೀಯಾ, ಇಲ್ಲದಾದ್ರೆ ಸಾಲ ಮಾಡ್ತೀಯ. ಸರ್ಕಾರನೂ ಅಷ್ಟೇ, ನೀವು ಕಟ್ಟೋ ತೆರಿಗೆ ಹಣ ಕೂಡಿ ಧರಿಸಿ ಬಜೆಟ್ ಮನೆ ಮಾಡಿ ಇಲಾಖೆ ನಾವು ಅನುದಾನಗಳ ಹಂಚಿಕೆ ಮಾಡಿ. ನಂತರ ಶಾಸಕ ನಿಸರ್ಗ ನಾರಾಯಣ ಸ್ವಾಮಿ ಎಲ್ಎನ್ ಮಾತನಾಡಿ, ದೇವನಹಳ್ಳಿ ಮತ್ತು ವಿಜಯಪುರ ರಸ್ತೆಗಳು ಹದಗೆಟ್ಟಿದ್ದು ಅವುಗಳ ಅಭಿವೃದ್ಧಿ ಮಾಡಬೇಕಾಗಿದೆ. ತಾಲೂಕು ಆಸ್ಪತ್ರೆಯು ಶಿಥಿಲಗೊಂಡಿದೆ. 500 ಹಾಸಿಗೆಗಳ ಸುಸಜ್ಜಿತ ಆಸ್ಪತ್ರೆ ನಿರ್ಮಾಣ ಮಾಡಲು ಅನುವು ಮಾಡಿಕೊಡಬೇಕೆಂದರಲ್ಲದೆ ವಿಜಯಪುರ ಪುರಸಭೆಗೆ ಆರ್ಥಿಕ ಆದಾಯದ ಕೊರತೆ ನೀಗಿಸುವಂತೆ ಸಚಿವರಲ್ಲಿ ಮನವಿ ಮಾಡಿದ್ದರು. ಅದರ ಜೊತೆಯಲ್ಲಿ ಇವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಮ್ಮ ಕ್ಷೇತ್ರದಲ್ಲಿದೆ, ರೈಲ್ವೆ ಸ್ಟೇಷನ್ ಕ್ಷೇತ್ರದಲ್ಲಿದೆ, ಮತ್ತು ಚಿಕ್ಕಬಳ್ಳಾಪುರ ಭಾಗ ಇರ್ಬೋದು, ಈ ಕಡೆ ಕೋಲಾರ ಭಾಗ ಇರ್ಬೋದು, ಈ ಕಡೆ ದೊಡ್ಡಬಳ್ಳಾಪುರ ಭಾಗದಲ್ಲಿರ್ತಕ್ಕಂಥ ಪೇಷೆಂಟ್ಗಳನ್ನ ಬೆಂಗಳೂರು ಸಿಟಿಗೆ ಸಾಗಾಣಿಕೆ ಮಾಡೋದಕ್ಕೆ ಅವರಿಗೆ ಟ್ರಾಫಿಕ್ ಮತ್ತು ಈ ಕೊರತೆಯಿಂದ ಇವತ್ತು ಪ್ರತಿ ಕೋವಿಡ್ ಪೇಷೆಂಟು ಕೂಡ ದೇವನಹಳ್ಳಿಗೆ ತಂದು ವಿಮಾನ ನಿಲ್ದಾಣಕ್ಕೆ ಬಂದಂಥ ಪೇಷೆಂಟ್ಗಳನ್ನ ದೇವನಹಳ್ಳಿಯಲ್ಲಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿ ಇಲ್ಲಿ ಲೋಕಲ್ ಇರ್ತಕ್ಕಂಥ ಜನರಿಗೆ ಬೆಟ್ಟಿನ ವ್ಯವಸ್ಥೆ ದೊರಕದೆ ಬಹಳಷ್ಟು ಜನ ಮೃತಪಟ್ಟಿರ್ತಕ್ಕಂಥ ಸನ್ನಿವೇಶ ನಿಮ್ಮ ಕಣ್ಣ ಮುಂದೆ ಇದೆ. ಇದಕ್ಕೋಸ್ಕರ ನಾನು ನಮ್ಮ ಸಚಿವರು, ನನ್ನ ಆತ್ಮೀಯ ಅಣ್ಣನ ಸಮಾನ ಅಂತ MTV ನಾಗರಾಜ್ ಅಣ್ಣವರಿಗೆ, ನನಗೆ ಈ ಹಳೆ ಸ್ಥಿರವಾಗಿರ್ತಕ್ಕಂಥ ಕಟ್ಟಡವನ್ನು ಡೆಮಾಲಿಷನ್ ಮಾಡಿ ಆ ಒಂದು ನೂತನ ಒಂದು 500 ಹಾಸಿಗೆಗಳ ಆಸ್ಪತ್ರೆ ನಿರ್ಮಾಣ ಕೊಟ್ಟಿದ್ದೆ ಆದರೆ ಖಂಡಿತವಾಗಲೂ ದೇವನಹಳ್ಳಿ ಭಾಗ ಇರ್ಬೋದು, ದೊಡ್ಡಬಳ್ಳಾಪುರ ಭಾಗ ಇರ್ಬೋದು, ಅಥವಾ ಚಿಕ್ಕಬಳ್ಳಾಪುರ ಭಾಗ ಇರ್ಬೋದು, ಈ ವಿಜಯಪುರ ಭಾಗದಲ್ಲಿ ಇರ್ತಕ್ಕಂಥವ್ರಿಗೆ ಅನುಕೂಲ ಆಗುತ್ತೆ ಅಂತ ನಾನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ನಾನು ಮನವಿ ಮಾಡ್ತೇನೆ. ಇನ್ನು ಈ ಸಂದರ್ಭದಲ್ಲಿ ದೇವನಹಳ್ಳಿ ಪುರಸಭೆ ಅಧ್ಯಕ್ಷೆ ರೇಖಾ ವೇಣುಗೋಪಾಲ್, ಉಪಾಧ್ಯಕ್ಷೆ ಪುಷ್ಪಲತಾ, ಜಿಲ್ಲಾಧಿಕಾರಿ ಕೆ ಶ್ರೀನಿವಾಸ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ MR ರವಿಕುಮಾರ್, ಅಪರ ಜಿಲ್ಲಾಧಿಕಾರಿ ವಿಜಯ್ ರವಿಕುಮಾರ್ ಇತರರು ಉಪಸ್ಥಿತರಿದ್ದರು. DC ಶಂಕರ್, ಅಮೋಕ್ ಟಿವಿ, ದೇವನಹಳ್ಳಿ.
ಚಿಂತಾಮಣಿಯ ಮುರುಘಮಲ್ಲ ದರ್ಗಾ ಹುಂಡಿಗಳಿಂದ ಲಕ್ಷಾಂತರ ರೂಪಾಯಿ ಹಣ ವಕ್ಫ್ ಮಂಡಳಿಗೆ ಹೋಗ್ತಾ ಇದೆ. ದರ್ಗಾ ಹಣ ತೆಗೆದುಕೊಂಡು ಹೋಗುವುದಕ್ಕೆ ಮಾತ್ರ ಅಧಿಕಾರಿಗಳು ಬರ್ತಾರೆ, ಅಭಿವೃದ್ಧಿ ಕಡೆ ಗಮನ ಹರಿಸಲ್ಲ. ವಕ್ಫ್ ಮಂಡಳಿ ಅಧಿಕಾರಿಗಳಿಂದ ಭಕ್ತಾದಿಗಳಿಗೆ ಆಗುತ್ತಿರುವ ತೊಂದರೆಗಳ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಸಮಸ್ಯೆಗಳು ಬಗೆಹರಿಸಲು ಯಾಕೆ ಮುಂದಾಗಲಿಲ್ಲ, ಇವರಿಗೆ ನಾಚಿಕೆ ಆಗಬೇಕು ಅಂತ ಭಕ್ತಾದಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮದವರು ಹಲವು ಬಾರಿ ವರದಿ ಮಾಡಿದ್ದರು, ಅಧಿಕಾರಿಗಳು ಮಾತ್ರ ಎಚ್ಚೆತ್ತುಕೊಳ್ಳುವುದೇ ಇಲ್ಲ ಎಂದು ಹೇಳುತ್ತಿರುವುದು ಯಾರಂತೀರಾ? ಚಿಂತಾಮಣಿ ತಾಲೂಕಿನ ಮುರುಘಮಲ್ಲ ಗ್ರಾಮದ ಹಜರತ್ ಅಮ್ಮಾಜಾನ್ ಬಾಬಾಜಾನ್ ದರ್ಗಾಗೆ ಬಂದ ಭಕ್ತಾದಿಗಳು ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪವಿತ್ರ ಯಾತ್ರಾ ಸ್ಥಳವಾಗಿರುವ ಚಿಂತಾಮಣಿ ತಾಲೂಕಿನ ಮುರುಘಮಲ್ಲ ಗ್ರಾಮದ ಹಜರತ್ ಅಮ್ಮಾಜಾನ್ ಬಾಬಾಜಾನ್ ದರ್ಗಾಗೆ ಪ್ರತಿ ಅಮಾವಾಸ್ಯೆ ಹಾಗೂ ಇತರೆ ದಿನಗಳಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸುತ್ತಾರೆ. ಇನ್ನು ಲಕ್ಷಾಂತರ ರೂಪಾಯಿ ಹಣ ಹುಂಡಿಗಳಲ್ಲಿ ಸಂಗ್ರಹವಾಗುತ್ತದೆ. ಆ ಹಣ ರಾಜ್ಯ ವಕ್ಫ್ ಮಂಡಳಿಯ ಬೊಕ್ಕಸಕ್ಕೆ ಹಣ ಸಂದಾಯವಾಗುತ್ತದೆ. ಆದರೂ ಸಹ ದರ್ಗಾ ಮುಖ್ಯಸ್ಥರು ಹಾಗೂ ರಾಜ್ಯ ಮತ್ತು ಜಿಲ್ಲಾ ವಕ್ಫ್ ಮಂಡಳಿಯ ಅಧಿಕಾರಿಗಳು ಶಾಶ್ವತವಾದ ಯಾವುದೇ ಅಭಿವೃದ್ಧಿ ಕೆಲಸ ಮಾಡುತ್ತಿಲ್ಲ, ಬರೀ ನೆಪಕ್ಕಾಗಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುತ್ತಿರುವುದಾಗಿ ಭಕ್ತಾದಿಗಳು ಹೇಳುತ್ತಾರೆ. ಇನ್ನು ದರ್ಗಾ ಆವರಣದಲ್ಲಿ ಪಿಒಪಿಯಿಂದ ಮಾಡಿಸಿರುವ ಟಾಪ್ ಯಾವಾಗ ಬೀಳುತ್ತೋ ಎಂದು ಗೊತ್ತಿಲ್ಲ. ಬೀಳುವ ಮುಂಚೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸರಿಪಡಿಸುತ್ತಾರೋ ಇಲ್ಲವೋ ಕಾದು ನೋಡಬೇಕಿದೆ. ವೆಂಕಟ ಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತು ವಾಹನ ಸಂಚಾರಕ್ಕೆ ಅಡ್ಡಿಯಾಗುತ್ತಿರುವ ಹಿನ್ನೆಲೆಯಲ್ಲಿ ಬೆಳ್ಳಂ ಬೆಳಗ್ಗೆ ನಗರಸಭೆ ಅಧಿಕಾರಿಗಳು ರಸ್ತೆ ಬದಿ ಅಂಗಡಿಗಳ ತೆರವು ಕಾರ್ಯಕ್ಕೆ ಮುಂದಾಗಿ ಬೀದಿ ಬದಿ ವ್ಯಾಪಾರಿಗಳಿಗೆ ಶಾಕ್ ನೀಡಿದ್ದಾರೆ. ಈ ಸಂಬಂಧ ಬೀದಿ ಬದಿ ವ್ಯಾಪಾರಿಗಳು ರಸ್ತೆಯಲ್ಲಿ ಕುಳಿತು ನಗರಸಭೆ ನಡೆ ಖಂಡಿಸಿ ಪ್ರತಿಭಟನೆಗೆ ಮುಂದಾದ ಘಟನೆ ನೆಲಮಂಗಲದ ಸೊಂಡೆಕೊಪ್ಪ ರಸ್ತೆಯಲ್ಲಿ ನಡೆದಿದೆ. ಇನ್ನು ನೆಲಮಂಗಲ ನಗರದ ಸೊಂಡೆಕೊಪ್ಪ ಮುಖ್ಯ ರಸ್ತೆಯಲ್ಲಿ ಬೀದಿ ಬದಿ ವ್ಯಾಪಾರಿಗಳು ರಸ್ತೆಯ ಎರಡು ಬದಿಗಳಲ್ಲಿ ವ್ಯಾಪಾರ ಮಾಡೋದ್ರಿಂದ ವಾಹನ ಸಂಚಾರಕ್ಕೆ ಅಡ್ಡಿ, ಜನದಟ್ಟಣೆ ಹೆಚ್ಚಾಗಿದ್ದು ವಿದ್ಯಾರ್ಥಿಗಳ ಓಡಾಟಕ್ಕೆ ಸಮಸ್ಯೆಯಾಗುತ್ತಿದೆ ಅನ್ನುವ ಆರೋಪ ಕೇಳಿಬಂದಿತ್ತು. ಈ ಹಿನ್ನೆಲೆ ಶೀಘ್ರವಾಗಿ ಅಂಗಡಿ ತೆರವುಗೊಳಿಸುವಂತೆ ನಗರಸಭೆ ಸೂಚನೆ ನೀಡಿದರು, ಆದರೆ ವ್ಯಾಪಾರಿಗಳು ಅಂಗಡಿ ತೆರವು ಮಾಡಿರಲಿಲ್ಲ. ಇನ್ನು ಈ ಹಿನ್ನೆಲೆಯಲ್ಲಿ ಮುಂಜಾನೆ ನಗರಸಭೆ ಆಯುಕ್ತ ಮಂಜುನಾಥ್ ಮತ್ತು ಸಿಬ್ಬಂದಿಗಳು ರಸ್ತೆಯ ಎರಡು ಬದಿ ಅಂಗಡಿಗಳನ್ನು ತೆರವುಗೊಳಿಸಿದರು. ಹೀಗಾಗಿ ಬೀದಿ ಬದಿ ವ್ಯಾಪಾರಿಗಳೊಂದಿಗೆ ಅಸಂಘಟಿತ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷ ಡಾಕ್ಟರ್ ಬಿ ನರಸಿಂಹಯ್ಯ ನೇತೃತ್ವದಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಪ್ರತಿಭಟನೆ ನಡೆಸಿದರು. ಇದೇ ವೇಳೆ ಸ್ಥಳಕ್ಕಾಗಮಿಸಿದ ನಗರ ಪೊಲೀಸ್ ವೃತ್ತ ನಿರೀಕ್ಷಕ ಎವಿ ಕುಮಾರ್ ರಸ್ತೆಯಲ್ಲಿ ಪ್ರತಿಭಟನೆ ಕೈಬಿಟ್ಟು ಪ್ರತಿಭಟನೆ ಮಾಡೋದು ಆದರೆ ಅನುಮತಿ ಪಡೆದು ನಗರಸಭೆ ಬಳಿ ಮಾಡಿಕೊಳ್ಳಿ, ವಾಹನ ಸಂಚಾರಕ್ಕೆ ಅಡ್ಡಿ ಮಾಡಬೇಡಿ ಎಂದು ಸೂಚಿಸಿದರು. ಅಲ್ಲದೆ ವ್ಯಾಪಾರಿಗಳ ಪರವಾಗಿ ನಿಂತ ಅಸಂಘಟಿತ ಕಾರ್ಮಿಕರ ಸಂಘ ಬೀದಿ ಬದಿ ವ್ಯಾಪಾರಿಗಳಿಗೆ ಈಗಾಗಲೇ ಐಡಿ ಕಾರ್ಡ್ ವಿತರಿಸಿ ಸಾಲ ನೀಡಿದೆ. ಅವರಿಗೆ ವ್ಯಾಪಾರ ಮಾಡಲು ಸಮಸ್ಯೆಯಾಗದಂತೆ ಸೂಕ್ತ ಸ್ಥಳ ಕಲ್ಪಿಸಿ ಎಂದು ನಗರಸಭೆ ಆಯುಕ್ತ ಮಂಜುನಾಥ್ಗೆ ಮನವಿ ಪತ್ರ ಸಲ್ಲಿಸಿದರು. ಲೆಫ್ಟ್ ಸೈಡ್ ಪಾರ್ಕ್ ಮಾಡ್ರಿ ಈ ಕಡೆ.
ಎಲ್ಲ ಐ ಡಿ ಕಾರ್ಡು ಆಮೇಲೆ ನೆಕ್ಸ್ಟ್ ಬಂದವರು ತಾವು ಏನು ಬೇಕಾದ್ರೆ ಐ ಡಿ ಕಾರ್ಡ್ ಇಲ್ಲದೆ ವ್ಯಾಪಾರ ಮಾಡೋರು ತುಂಬ ತೊಳಿ ತಗಿಕುಪ್ಪೆ ಶ್ರೀಧರ್, ಅಮೋಘ್ ಟಿವಿ, ನೆಲಮಂಗಲ. ಇವಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.